ದಿನಗಳಲ್ಲಿ ಪೊಲ್ಯೂಷನ್ ಹೆಚ್ಚಾಗ್ತಿದೆ. ಇದಕ್ಕೆ ಕಾರಣ ವಾಹನಗಳ ದಟ್ಟಣೆ, ಕಾರ್ಖಾನೆಗಳಿಂದ ಬರುವ ಹೊಗೆ ಅಥವಾ ಹೆಚ್ಚಾಗ್ತಿರೋ ಜನಸಂಖ್ಯೆ ಕೂಡ ಕಾರಣ ಆಗಿರುತ್ತೆ. ಸೊ ಇದರಿಂದ ಉಸಿರಾಟದ ಸಮಸ್ಯೆ ತುಂಬಾ ಆಗ್ತಾ ಇದೆ. ದಿನ ಬೆಳಗ್ಗೆ ಎದ್ರೆ ಕಫ, ಕೆಮ್ಮು, ನೆಗಡಿ, ಸೀನು, ಉಸಿರಾಟದ ಸಮಸ್ಯೆ, ಅಲರ್ಜಿ, ಅಸ್ತಮಾ ಇಂತಹ ಹಲವಾರು ಸಮಸ್ಯೆಗಳಿಂದ ನೀವೇನಾದ್ರೂ ಕಷ್ಟ ಪಡ್ತಾ ಇದ್ರೆ, ಇದರಿಂದ ಎಲ್ಲ ಯಾವಾಗ ಮುಕ್ತಿ ಸಿಗುತ್ತೆ ಅಂತ ನೀವೇನ ಯೋಚನೆ ಮಾಡ್ತಾ ಇದ್ರೆ ಚಿಂತೆ ಮಾಡಬೇಡಿ. ಶ್ವಾಸಕೋಶದ ಸಮಸ್ಯೆಗಳಾದ ಕೆಮ್ಮು, ನೆಗಡಿ, ಕಫ, ಉಸಿರಾಟದ ಸಮಸ್ಯೆ, ಅಲರ್ಜಿ, ಅಸ್ತಮಾ ಇಂತಹ ಸಮಸ್ಯೆಗಳಿಂದ ನೀವೇನಾದ್ರೂ ಬಳಲ್ತಾ ಇದ್ರೆ ಅದಕ್ಕೆ ಒಂದೇ ಪರಿಹಾರ ಅಂದ್ರೆ ನಮ್ಮ ಕಾಸ ಸುಖ ಶ್ವಾಸ ಪ್ಲಸ್. ಸೊ ಇದು 21 ಗಿಡಮೂಲಿಕೆಗಳಿಂದ ತಯಾರಾಗಿದೆ. ನಮ್ಮ ಆಯುರ್ವೇದ ವೈದ್ಯ ಪದ್ಧತಿಯಿಂದ ತಯಾರಾಗಿರುವಂತಹ ಕಾಸ ಸುಖ ಶ್ವಾಸ ಪ್ಲಸ್ ನ ನೀವ್ ತಗೊಂಡ್ರೆ ನಿಮ್ಮ ರೆಸ್ಪಿರೇಟರಿ ಪ್ರಾಬ್ಲಮ್ಸ್ ಏನೇ ಇದ್ರೂ ಕ್ಯೂರ್ ಆಗುತ್ತೆ. ಸೊ ಇನ್ ಕೇಸ್ ನೀವೇನಾದ್ರೂ ಸ್ಮೋಕರ್ಸ್ ಆಗಿದ್ರೆ 100% ನಿಮ್ಗೆ ರೆಸ್ಪಿರೇಟರಿ ಪ್ರಾಬ್ಲಮ್ಸ್ ಇರುತ್ತೆ. ಸೊ ಇದರಿಂದ ನೀವೇನ್ ಮಾಡ್ಬೇಕು ಅಂತ ಅಂದ್ರೆ ಕಾಸ ಸುಖ ಶ್ವಾಸ ಪ್ಲಸ್ ತಗೊಳ್ಳೋದ್ರಿಂದ ನಿಮ್ಗೆ ಶ್ವಾಸಕೋಶದ ತೊಂದರೆ ಎಲ್ಲವೂ ಕೂಡ ದೂರ ಆಗುತ್ತೆ. ಆಯುರ್ವೇದ ವೆಲ್ನೆಸ್ ಸೆಂಟರ್ ಅಲ್ಲಿ ಅದು ಸಿಗತ್ತೆ. ಸೊ ಕೆಳಗೆ ತೋರಿಸ್ತಿರುವಂತಹ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಡೋರ್ ಡೆಲಿವರಿ ಕೂಡ ಲಭ್ಯ ಇದೆ. ಮತ್ತೆ ಇಲ್ಲಿ ಆಯುರ್ವೇದ ವೈದ್ಯರು ಕೂಡ ನಿಮ್ಗೆ ಸಿಗ್ತಾರೆ. ಸೊ ಹೆಚ್ಚಿನ ಮಾಹಿತಿಗಾಗಿ ಅವರನ್ನ ಕೂಡ ನೀವು ಸಂಪರ್ಕಿಸಬಹುದು.